ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮಹಾದೇವ್ ಪ್ರಸಾದ್ ಅಂತ. ನಾನು 1995 ಕನ್ನಡ MA ಪದವೀಧರ, ಮೈಸೂರು ವಿಶ್ವವಿದ್ಯಾನಿಲಯ. ನನ್ನ ಸ್ವಂತ ಜಿಲ್ಲೆ ಮಂಡ್ಯ. ಈಗ ಸದ್ಯಕ್ಕೆ ಇರೋದು ಚನ್ನರಾಯಪಟ್ಟಣ ತಾಲೂಕು ಹಳ್ಳಿಲಿ. ಈ ಕೊರೋನಾ ಸಂದರ್ಭದಲ್ಲಿ ನನಗೆ ಒಂದು ಅತ್ಯಂತ ಮುಖ್ಯವಾದ ವಿಷಯ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಕೊರೋನಾ ಅಂತ ಹೇಳೋಕ್ಕೆ ಶುರು ಮಾಡಿ ಇನ್ನೇನು ಒಂದು 6-7 ತಿಂಗಳಿಗೆ ಬಂತು. ಯಾವುದೇ ಔಷಧನೂ ಕಂಡುಹಿಡ್ದಿಲ್ಲ ಇದುವರೆಗೆ. ಹಾಗಾಗಿ ನಮ್ಮ ಹಳ್ಳಿ ಔಷಧಿಯಲ್ಲಿ ಯಾವ ರೀತಿ ನಾವು ಕೆಮ್ಮು, ನೆಗಡಿ, ಶೀತ ಅಂತ ಲಕ್ಷಣ ಇರೋ ಕೊರೋನಾ ಹೋಗಲಾಡಿಸ್ಬೋದು ಅನ್ನೋದಕ್ಕೆ ನಾನು ನಿಮಗೆ ಒಂದು ಸಸ್ಯ ತೋರಿಸ್ತೀನಿ. ಅದು ನೀವು ಇಲ್ಲಿ ಇದ್ರ ಹೆಸರು ನೋಡಿ, ತುಪ್ಪಕೀರೆ ಗಿಡ ಅಂತ. ಇದನ್ನು ಹಿಂದೆ ಹಳ್ಳಿಗಳಲ್ಲಿ ಮಕ್ಕಳಿಗೆ ಕೆಮ್ಮಾದರೆ ಇದನ್ನು ಬಳಸ್ತಾಯಿದ್ರು. ಬೆಳಿಗ್ಗೆ ಒಂದು ಡ್ರಾಪ್ ಇದನ್ನು ತುಳಸಿ ಸೊಪ್ಪು ಜೊತೆ ಸೇರಿಸಿ ಹಾಕಿದ್ರೆ ಮಕ್ಕಳಿಗೆ ಕೆಮ್ಮು ಹುಷಾರಾಯ್ತಿತ್ತು. ಇದು ಇತ್ತೀಚೆಗೆ ಹಳ್ಳಿಗಳಲ್ಲಿ ಈ ಪದ್ಧತಿ ನಿಂತೋಗಿದೆ. ಯಾಕೆ ಅಂದರೆ ಇಂಗ್ಲೀಷ್ ಔಷಧಿಯ ಪ್ರಭಾವದಿಂದ ನಮ್ಮ ಹಳ್ಳಿ ಔಷಧಿಗಳು, ಆಯುರ್ವೇದಿಕ್ ಔಷಧಿಗಳು ಎಲ್ಲ ಮೂಲೆ ಗುಂಪಾಯ್ತವೆ. ಹಿಂದೆ ರಾಮಾಯಣ ಕಾಲದಲ್ಲಿ ಕೂಡ ನಾಟಿ ಪದ್ಧತಿ ಔಷಧನೇ ಯೂಸ್ ಮಾಡ್ತಿದ್ದದ್ದು. ಆಮೇಲೆ ಆಯುರ್ವೇದಿಕಿಗೆ ಬಂತು, ಆಮೇಲೆ ಇಂಗ್ಲೀಷ್ ಮೆಡಿಷನ್ಗೆ ಬಂತು. ಈ ಕೊರೋನಾ, ಕೆಮ್ಮು, ನೆಗಡಿ, ಶೀತ ಇಂಥದ್ದೇ ಕೊರೋನಾದ ಪ್ರಮುಖ ಲಕ್ಷಣ. ಆದ್ದರಿಂದ ಈ ಒಂದು ಸಸ್ಯವನ್ನು ನಾವು ಯೂಸ್ ಮಾಡೋದ್ರಿಂದ ಇದು ಬೆಳಿಗ್ಗೆ ಒಂದು 7ರಿಂದ 8 ಎಲೆನ ನಾವು ಜಾಸ್ತಿ ಇದ್ರ ಹೆಸರು ತುಪ್ಪಕೀರೆ ಗಿಡ ಅಂತ. ಒಂದು 7-8 ಎಲೆ ತುಪ್ಪಕೀರೆ ಸೊಪ್ಪು ಮತ್ತು ಒಂದು 4 ಎಲೆ ತುಳಸಿ ಸೇರಿಸಿ ಬೆಳಿಗ್ಗೆ ಒಂದು 6-7 ಗಂಟೆಗೆ ಬರೀ ಹೊಟ್ಟೆನಲ್ಲಿ ತಿಂದರೆ ಒಂದು 3 ದಿನ ತಿಂದರೆ ನಮ್ಗೆ ಎಂಥದೇ ಕೆಮ್ಮು, ಶೀತ, ನೆಗಡಿ ಏನೇ ಇದ್ದರೂ ಹುಷಾರಾಗುತ್ತೆ. ಮತ್ತು ಈ ಕೊರೋನಾ ಒಂದು ಉಸಿರಾಟದಿಂದ ಬರುವಂಥ ಕಾಯಿಲೆ. ಆದ್ದರಿಂದ ಯಾರೇ ಔಷಧಿ ಕಂಡುಹಿಡಿದ್ರು, ಯಾವ ಔಷಧಿ ಮೆಡಿಷನ್ ಕಂಪ್ನಿಯವರು ಇಂಜೆಕ್ಷನ್ ಕಂಡುಹಿಡಿದ್ರು ಅದನ್ನು ಹೋಗಲಾಡಿಸೋದು ಕಷ್ಟ. ಯಾಕೆ ಅಂದರೆ ನಮಗೆ ಮುಂಜಾಗ್ರತೆ ಕ್ರಮ ಇರಬೇಕು. ನಾವು ಅದನ್ನು ಹೋಗಲಾಡ್ಸೋಕ್ಕೆ ಮಾಸ್ಕ್ ಹಾಕೋಬೇಕು. ಮನೆಗಳಲ್ಲೇ ಈ ರೀತಿಯಾದಂಥ ಔಷಧಿಗಳನ್ನು ಬಳಸಬೇಕು. ಈಗ ಕಷಾಯ ಕುಡಿಯೋದು, ತುಳಸಿ ಸೊಪ್ಪು, ಗ್ರೀನ್ ಟೀ ಮಾಡಿ ಕುಡಿದು ಜನಗಳು ಹಳ್ಳಿಗಳಲ್ಲಿ ಏನೇನೋ ಯೂಸ್ ಮಾಡ್ತಾವ್ರೆ. ಆ ಥರ ಮುಂಜಾಗ್ರತೆಯಾಗಿ ಕೊರೋನಾ ಬರುವಂಗೆ ತಡೆಗಟ್ಟಬೋದು. ಮತ್ತು ಇದು ತುಂಬ ಪವರ್ಫುಲ್ಲು. ಯಾಕೆ ಅಂದರೆ ಸುಮಾರು ಜನ ಆಯುರ್ವೇದಿಕ್ ಅವರು ಆ ಔಷಧಿ ಈ ಔಷಧಿ ಅಂತಾರೆ, ಅಮೃತ ಬಳ್ಳಿ ಅಂತಾರೆ. ಅಂಥದ್ದೆಲ್ಲ ತಿಂದರೆ ಬೇಗ ಗುಣ ಆಗಿರೋದಿಲ್ಲ ಕಾಯಿಲೆಗಳು. ಆ ಸಾಲಿಗೆ ಇದನ್ನು ಸೇರ್ಸೋಕ್ಕೆ ಹೋಗಬೇಡಿ. ಇದು ವಿಶೇಷವಾದಂಥ ಔಷಧಿ ಸಸ್ಯವುಳ್ಳ ಗಿಡ. ಇದು ಆ್ಯಂಟಿವೈರಸ್. ಯಾಕೆಂದರೆ ಇದನ್ನು ಯಾವುದೇ ಪ್ರಾಣಿಗಳು ತಿನ್ನೋದಿಲ್ಲ. ಏನು ತುಳಸಿ ಗಿಡನ ಯಾವ ತಿನ್ನೋದಿಲ್ಲ, ಅದೇ ಥರ ಇದನ್ನು ತಿನ್ನೋದಿಲ್ಲ. ಯಾವುದನ್ನು ಪ್ರಾಣಿಗಳು ತಿನ್ನೋದಿಲ್ವೋ ಅದರಲ್ಲಿ ಔಷಧೀಯ ಗುಣ ಇರ್ತದೆ ಮತ್ತು ಆ್ಯಂಟಿವೈರಸ್ ಆಗಿರ್ತದೆ ಅದು. ಹಾಗಾಗಿ ನೀವು ಈಗ ಏನು ವಾರಿಯರ್ಸ್ ಇರ್ತೀರ, ಈಗ ನಾವೇ ಆಗಲಿ ಹೊರಗಡೆ ಜನಗಳ ಗುಂಪು ಹೋಗ್ತೀವಿ ಬರ್ತೀವಿ, ನಮಗೆ ಕೊರೋನಾದ ಭಯ ಅಂತ ಅಂದರೆ ಇದನ್ನೊಂದು 4 ಎಲೆ ವಾರಕ್ಕೆ ಒಂದು ಸರ್ತಿ ತಿಂತ ಹೋದರೆ ನಮಗೆ ಕೊರೋನಾ ಬರೋದಿಲ್ಲ. ಗಂಟಲು ಮೂಗಲ್ಲಿ ಏನೇ ಇರಲಿ ಎಲ್ಲನೂ ಅಲ್ಲೇ ಸಾಯಿಸಾಗ್ತದೆ. ಯಾವ ವೈರಸ್ಸು ಇದರಿಂದ ಬದುಕೋದಿಲ್ಲ. ಇದು ತುಂಬ ಸ್ಟ್ರಾಂಗ್ ಮೆಡಿಷನ್ನು. ಸರ್ಕಾರ ಮತ್ತು ವಿಜ್ಞಾನಿಗಳು ಇದ್ರ ಕಡೆ ಗಮನ ಕೊಡಬೇಕು. ಯಾಕೆ ಅಂದರೆ ಈ ನಾಟಿ ಔಷಧಿಗಳು ಬೇರೆ ಔಷಧಿ ಥರ ನಿಧಾನ ಅಲ್ಲ, ಸಖತ್ ಫಾಸ್ಟ್ ಕ್ಯೂರಿಂಗ್ ಇದು ಎಷ್ಟು ಫಾಸ್ಟ್ ಅಂದರೆ, ನಾವು ಒಟ್ಟಿಗೆ ಇದ್ದಾಗ ನಮ್ಮ ಮನೇಲಿ 18 ಜನ ಇದ್ವಿ. ಒಂದು ಮಿನಿ ಮೆಡಿಕಲ್ ಸ್ಟೋರೇ ಇರ್ತಿತ್ತು. ಕೆಮ್ಮು ಟಾನಿಕ್ಗಳು, ಬ್ಯಾಂಡ್ರಿಲ್ಲು, ಆಲ್ಕಾಫನ್ ಅಂತ ಸಿರಪ್ಗಳು ಇದ್ದೇ ಇರೋ ನಮ್ಮ ಮನೇಲಿ. ಆದರೂ ಹೋಯ್ತಿದ್ದಿಲ್ಲ. ನನಗಿದು 2015ರಲ್ಲಿ ಒಂದು ಸಾರಿ ಕೆಮ್ಮು ಬಂದಾಗಿದ್ರೆ ನನಗೆ ಪರಿಚಯ ಆಯಿತು. ಒಂದು ಅಜ್ಜಿ ಇದನ್ನು ಕೊಡ್ತು. ಇದು ನಮ್ಮ ಕಡೆ ಮಂಡ್ಯ ಜಿಲ್ಲೆ ಹಳ್ಳಿಗಳ ಸೈಡ್ ಇದನ್ನು ಹಳೆಯೊಬ್ಬರು ಎಲ್ಲೋ ಒಬ್ಬರು ಒಂದು 2-3% ಜನ ಗುರುತಿಸ್ತಾರೆ ಇದು ಎಂಥ ಗಿಡ ಅಂತ. ಇತ್ತೀಚಿನ ಜನ್ರೇಷನ್ಗೆ ಇದು ಗೊತ್ತಿಲ್ಲ, ಮರ್ತೋಗದೆ. ಹಾಗಾಗಿ ಈ ಸೊಪ್ಪನ್ನು ನೀವು ಯೂಸ್ ಮಾಡಿ. ಇದನ್ನು ಬೆಳಿಗ್ಗೆ ತಿನ್ನೋದ್ರಿಂದ ಒಂದು 8 ಎಲೆ, 2 ಎಲೆ, ಒಂದು 4 ಎಲೆ ತುಳಸಿ ಹಾಕ್ಕೊಂಡು ಬೆಳಿಗ್ಗೆ ತಿಂದರೆ ಸಾಕಿದು. ಆಮೇಲೆ ಇದು ಗ್ಯಾಸ್ಟ್ರಿಕ್ಗೂ ಒಳ್ಳೆಯ ಔಷಧಿ. ಇದನ್ನು ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಂಪೂರ್ಣ ಹೋಯ್ತದೆ ಮತ್ತು ಉಸಿರಾಟದ ತೊಂದರೆ ಇರೋದಿಲ್ಲ. ಏಕೆಂದರೆ ಇವತ್ತಿನ ಒಂದು ಪರಿಸರ ಮಾಲಿನ್ಯದಲ್ಲಿ ಈಗ ಡೆಲ್ಲಿನಲ್ಲಿ 50% ಜನಕ್ಕೆ ಆಸ್ತಮಾ ಕಾಯಿಲೆ ಜಾಸ್ತಿ. ಉಸಿರಾಟದ ತೊಂದರೆ, ಎಲ್ಲರಿಗೂ ಉಸಿರಾಟದ್ದೇ ತೊಂದರೆ. ಯಾಕೆಂದರೆ ಈ ಹೊಗೆ, ಧೂಳು ಕುಡಿದು ನಮ್ಮ ಶ್ವಾಸಕೋಶ ಹಾಳಾಗಿರ್ತದೆ. ಹಾಗಾಗಿ ಇದು ಶ್ವಾಸಕೋಶವನ್ನು ಕಾಯುವಂಥ ಒಂದು ಔಷಧಿ ಅಂದರೆ ಇದೊಂದೇ ಗಿಡ. ಇದು ಶ್ವಾಸಕೋಶದ ಸೈನಿಕ ಅಂತಲೇ ಹೇಳ್ಬೋದು. ಇಂಥ ಒಂದು ಕೊರೋನಾ ಸಂದರ್ಭದಲ್ಲಿ ಇದನ್ನು ನಾವು ಶ್ವಾಸಕೋಶಕ್ಕೆ ಸಂಜೀವನಿ ಇದು. ಯಾಕೆಂದರೆ ಉಸಿರಾಟದ ಸಮಸ್ಯೆ ನಮಗೆ ಚೆನ್ನಾಗಿತ್ತು ಅಂದರೆ
ಕ್ಲೀನಾಗಿ ಉಸಿರಾಡಿದ್ರೆ ಯಾವ ಕಾಯಿಲೆನೂ ಬರೋದಿಲ್ಲ. ಯಾಕೆ ಅಂದರೆ ಆಮ್ಲಜನಕ ಚೆನ್ನಾಗಿ ರಕ್ತಕ್ಕೆ ಸೇರ್ತದೆ. ಹಾಗಾಗಿ ನಮಗೆ ಆಂಟಿಬಯೋಟಿಕ್ ಪವರ್ ಜಾಸ್ತಿ ಆಗ್ತದೆ. ರೋಗ ನಿರೋಧಕ ಶಕ್ತಿ ತಾನಾಗೆ ದೇಹ ಬೆಳೆಸ್ಕೊತದೆ ಉಸಿರಾಟ ಚೆನ್ನಾಗಿದ್ದಾಗ. ಉಸಿರಾಟ ಕಡಿಮೆ ಇದ್ದಾಗಲೇ ನಮಗೆಲ್ಲ ಕಾಯಿಲೆಗಳು ಬರೋದು. ಈ ಕೆಮ್ಮು, ಶೀತ, ನೆಗಡಿಗೆ ಒಂದು ಪರಿಣಾಮಕಾರಿಯಾದಂಥ ಔಷಧಿ. ಇದೇನೋ ಒಂದು ಸೊಪ್ಪು ಯಾರೋ ಹೇಳಿದ್ರು ಅಂತ ತಾತ್ಸಾರ ಮಾಡಬೇಡಿ. ಇದನ್ನು ಉಪಯೋಗಿಸಿ ನೋಡಿ, ನಿಮಗೆ ಗೊತ್ತಾಯ್ತದೆ. ಇದು ಸ್ವಲ್ಪ ಅಪರೂಪದ ಸಸ್ಯ. ಇದು ಎಲ್ಲ ಕಡೆಯೂ ಸಿಗೋದಿಲ್ಲ. ನಾನು ನೋಡಿದ ಮಟ್ಟಿಗೆ ನಮ್ಮ ಮಂಡ್ಯ ಸೈಡ್ ಸ್ವಲ್ಪ ಎಲ್ಲ ಇದೆ, ಅಲ್ಲಲ್ಲೇ. ಈ ಚಂದ್ರಪಟ್ಟಣ ಸೈಡ್ ಸ್ವಲ್ಪ ಅಪರೂಪ. ಒಂದೊಂದು ಕಡೆ ಇರ್ಬೋದೇನೋ, ಹುಡುಕಿ ನೋಡಿ. ಕ್ಲೀನಾಗಿ ಇದ್ರ ಗಿಡದ ಫೋಟೋ ನೋಡ್ಕೊಳ್ಳಿ. ಹಂಗಾಗಿ ಇದನ್ನು ಚೆನ್ನಾಗಿ ಐಡೆಂಟಿಫೈ ಮಾಡಿ ಮನೆ ಹತ್ರ ಒಂದು ತುಳಸಿ, ಒಂದು ತುಪ್ಪಕೆರೆ ಗಿಡ ಇವೆರಡನ್ನ ಹಾಕೊಂಡಿದ್ರೆ ಸಂಪೂರ್ಣ ಯಾವುದೇ ಕಾಯಿಲೆ ನಿಮಗೆ ಬರೋದಿಲ್ಲ. ಯಾಕೆಂದರೆ ಯಾವ ಕಾಯಿಲೆ ಬಂದ್ರೂ ಶೀತ, ನೆಗಡಿ, ಕೆಮ್ಮಿಂದನೇ ಬರೋದು. ಉಸಿರಾಟದ ತೊಂದರೆ ಆದಾಗಲೇ ಎಲ್ಲ ಕಾಯಿಲೆಗಳು ಬರೋದು. ಹಂಗಾಗಿ ಈಗ ಒಂದು ವೆಹಿಕಲ್ನೇ ನೋಡಿ, ಏರ್ ಫಿಲ್ಟ್ರ್ ಇಟ್ಕೊಂಡ್ರೆ ಇಂಜಿನೇ ಆಫ್ ಆಯ್ತದೆ. ಹಾಗೆ ನಾವು ಅಷ್ಟೇ, ಉಸಿರಾಟದ ತೊಂದರೆ ಆದರೆ ಎಲ್ಲ ಕಾಯಿಲೆಗೂ ಮೂಲ ಉಸಿರಾಟ. ಉಸಿರಾಟ ಚೆನ್ನಾಗಿದ್ದರೆ ಯಾವ ಕಾಯಿಲೆನೂ ಬರೋದಿಲ್ಲ ಅಷ್ಟಾಗಿ. ಆಮೇಲೆ ಈ ಹಾರ್ಟ್ ಅಟ್ಯಾಕು ಇಂಥ ಒಂದು ಕಾಯಿಲೆಗೆ ಮನುಷ್ಯನಿಗೆ ಹಾರ್ಟ್ ಬರಬೇಕು ಅಂದರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆದಾಗಲೇ ಹಾರ್ಟಿಗೆ ತಿರುಗ್ತದೆ ಅಂತಾರೆ. ಇದು ಗ್ಯಾಸ್ಟ್ರಿಕ್ಕು ಒಳ್ಳೆಯ ಔಷಧಿ. ಇದು ಗ್ಯಾಸ್ಟ್ರಿಕ್ಕೆ ಬರೋದಿಲ್ಲ ಇದು ತಿಂದರೆ. ನೀವೇನು ಇದನ್ನು ದಿನ ತಿನ್ನಬೇಕಾದ್ದಿಲ್ಲ. ಕೆಮ್ಮು ಬಂದಾಗ ಏನೋ ಒಂದು 3 ದಿನ ತಿನ್ನಿ, ನಿಮ್ಮ ಕೆಮ್ಮು ಹೋಗುತ್ತೆ. ಏನಿದೇನು ಸೈಡ್ ಎಫೆಕ್ಟ್ ಏನೆಲ್ಲ ದಿನ ತಿಂದರು, ಆದರೂ ಸ್ವಲ್ಪ ಹೀಟ್ ಇರೋದ್ರಿಂದ ಏನು ದಿನ ತಿನ್ನೋಕ್ಕೆ ಹೋಗ್ಬೇಡಿ. ಒಟ್ಟು ಶ್ವಾಸಕೋಶದ ಸೈನಿಕ. ಈಗ ಬೇರೆ ಎಲ್ಲದಕ್ಕೂ ಕಾಯಿಲೆಗೆ ಔಷಧಿ ಇರ್ತದೆ. ಶ್ವಾಸಕೋಶಕ್ಕೆ ಯಾವುದೇ ಆಪ್ರೇಷನ್, ಸರ್ಜರಿ ಮಾಡೋಕ್ಕಾಗೋದಿಲ್ಲ. ಅದು ಒಂದು ಸಾರ ಹಾಳಾಯಿತು ಅಂದ್ರೆ ನಾವು ಹೋದಂಗೆ. ಈಗ ಯಾರು ಏನೇ ಕಾಯಿಲೆ ಬರಲಿ ಲಾಸ್ಟಲ್ಲಿ ವೆಂಟಿಲೇಟ್ರಿಗೆ ಹೋಗ್ತಾರೆ. ಇದು ಒಂಥರ ನ್ಯಾಚುರಲ್ ವೆಂಟಿಲೇಟ್ರ್, ಪ್ರಕೃತಿ ನಮಗೆ ಕೊಟ್ಟಿರುವಂಥ ವೆಂಟಿಲೇಟ್ರ್ ಅಂತಲೇ ಹೇಳ್ಬೋದು. ಈಗ ಪ್ರಕೃತಿ ನಮಗೆ ಫ್ರೀಯಾಗಿ ವರದಾನವಾಗಿ ಇಂಥ ಸಸ್ಯಗಳನ್ನು ಸೃಷ್ಟಿ ಮಾಡಿರ್ತದೆ. ಇದು ಅಪರೂಪದ ಸಸ್ಯ. ಇದನ್ನು ಎಲ್ಲರೂ ಗಮನಿಸಿ, ಇದು ಐಡೆಂಟಿಫೈ ಮಾಡಿ, ಇದನ್ನು ಹುಡುಕಿ ನಿಮ್ಮ ಮನೆ ಹತ್ರ ಒಂದು ಬೆಳೆಸ್ಕೊಳ್ಳಿ. ಆರೋಗ್ಯವಾಗಿರಿ. ಯಾಕೆಂದರೆ ಆರೋಗ್ಯವೇ ಭಾಗ್ಯ ಅಂತಾರೆ. ಹಂಗಾಗಿ ಈ ಆರೋಗ್ಯ ಭಾಗ್ಯವನ್ನು ಪಡಿಬೇಕು ಅಂದರೆ ಇಂಥ ಸಸ್ಯಗಳು ನಾವು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ಈಗ ಇನ್ನು ಏನು ಇಂಗ್ಲೀಷ್ ಮೆಡಿಷನ್ ಬಂತು ಅಂತ ಹಳ್ಳಿ ಔಷಧಿಗಳನ್ನ ಕಳೀದಲ್ಲ. ಹಳ್ಳಿ ಔಷಧಿಗಳು ಎಷ್ಟು ಫಾಸ್ಟ್ ಅಂದರೆ, ಒಂದು ರೀತಿ ಸೊಪ್ಪು ಬರುತ್ತೆ. ಆ ಸೊಪ್ಪು ಏನಾದ್ರು ನಮಗೆ ಮುಳ್ಳು ಗಾಜು ಚುಚ್ಕೊಂಡ್ರೆ ಅದು ಇಟ್ಟ ತಕ್ಷಣ ಎದ್ದು ಬರುತ್ತೆ ಈಚೆಗೆ ಅದು. ಹಂಗಾಗಿ ಅಷ್ಟು ಫಾಸ್ಟ್ ಔಷಧಿಗಳಿವು. ನೀವು ಯಾರು ಇದನ್ನು ತಾತ್ಸಾರ ಮಾಡಿಬಿಡಿ. ಈ ಗಿಡನ ಬೆಳೆಸ್ಕೊಳ್ಳಿ. ಇದು ತುಪ್ಪಕೀರೆ ಗಿಡ ಮತ್ತು ತುಳಸಿ ಗಿಡ, ಇದು ಒಂದು 75% ಹಾಕೊಳ್ಳಿ. ಅದು ತುಳಸಿನ ಒಂದು 25% ಹಾಕೊಳ್ಳಿ. ಎರಡನ್ನೂ ಸೇರಿಸಿ ತಿಂದರೆ ಸಾಕು. ನೀವು ಬೆಳಿಗ್ಗೆ ನಿಮ್ಗೆ ಎಂಥ ಕಾಯಿಲೆ ಇದ್ದರೂ ಹೋಗುತ್ತೆ. ಈ ಕೊರೋನಾ ಬಗ್ಗೆ ಭಯ ಬೇಡ. ನೀವು ಇದನ್ನು ಬಳಸ್ಕೊಳ್ಳಿ. ಮುಂಜಾಗ್ರತೆಯಾಗಿ ತಡೆಗಟ್ಕೋಬೋದು. ಪ್ರತಿಯೊಂದು ಮನೆಗೂ ಈ ಒಂದು ಸಸ್ಯವನ್ನು ಬೆಳೆಸ್ಕೊಳ್ಳಿ. ತುಳಸಿ ಮತ್ತು ಇದು ತುಳಸಿ ಸಾಮಾನ್ಯ ಎಲ್ಲರೂ ಹಾಕೊಂಡಿರ್ತಾರೆ, ಅದ್ರ ಜೊತೆಗೆ ಇದೊಂದು ಹಾಕೊಳ್ಳಿ. ಇದು ಒಳ್ಳೆ ಆ್ಯಂಟಿವೈರಸ್ಸು. ತುಳಸಿ ಇದು ಎರಡು ಸೇರಿದ್ರೆ ನಿಮಗೆ ಬೇಕಾದಂಥ ಗ್ಯಾಸ್ಟ್ರಿಕ್ಕು, ನಿಮಗೇನು ಕಾಯಿಲೆಗಳು ಇರ್ತದೆ, ಗ್ಯಾಸ್ಟ್ರಿಕ್ಕು, ಉಸಿರಾಟದ ಸಮಸ್ಯೆ, ಕೆಮ್ಮು, ನೆಗಡಿ, ಶೀತ ಇಂಥದ್ದೆಲ್ಲ ಹೋಗಿಸುತ್ತೆ. ಕೊರೋನಾ ಸಿಂಪ್ಟಮ್ಸೇ ಅದಾದ್ದರಿಂದ ನೀವು ಆರೋಗ್ಯವಾಗಿರಿ. ಇದನ್ನು ಬಳಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.